ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಪ್ರೈಮ್ ನ್ಯೂಸ್. ನಾನು ಹೇಮಕುಮಾರ್. ಮತ್ತೊಂದು ಜಿದ್ದಾಜಿದ್ದಿನ ಸಮರಕ್ಕೆ ವೇದಿಕೆ ಸಿದ್ಧವಾಗ್ತಿದೆ. ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರು ವಿಧಾನಸಭಾ ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆಯಲಿದ್ದು ಟಿಕೆಟ್ಗಾಗಿ ಪೈಪೋಟಿ ಶುರುವಾಗಿದೆ. ಮೂರು ಪಕ್ಷಗಳಿಗೆ ಈ ಚುನಾವಣೆ ಪ್ರತಿಷ್ಠೆಯ ಪ್ರಶ್ನೆಯ ಜೊತೆ ಪಕ್ಷದ ನಾಯಕರ ಭವಿಷ್ಯ ಪ್ರಶ್ನೆ ಕೂಡ ಹೌದು. ಹೀಗಾಗಿ ಮೂರು ಕ್ಷೇತ್ರ ಗೆಲ್ಲೋದಕ್ಕೆ ಆಡಳಿತ ಹಾಗೂ ವಿಪಕ್ಷಗಳು ಪಣತೊಟ್ಟಿವೆ. ಚುನಾವಣೆಯ ದಿನಾಂಕ ಘೋಷಣೆ ಆಗುತ್ತಿದ್ದಂತೆ ಟಿಕೆಟ್ಗಾಗಿ ಲಾಬಿ ಆರಂಭವಾಗಿದೆ. ಅದರ ಒಂದು ವರದಿ ನಿಮ್ಮ ಮುಂದೆ. ರಾಜ್ಯದಲ್ಲಿ ಶುರುವಾಗಿದೆ ಬೈ ಎಲೆಕ್ಷನ್ ಕಾವ್. ಮೂರು ಪಕ್ಷಗಳಿಗೆ ಅಭ್ಯರ್ಥಿ ಆಯ್ಕೆಯ ಟೆನ್ಷನ್. ಲೋಕಸಭಾ ಚುನಾವಣೆ ಬಳಿಕ ರಾಜ್ಯ ಮತ್ತೊಂದು ಸಮರವನ್ನ ಎದುರು ನೋಡ್ತಿದೆ. ಕುಮಾರಸ್ವಾಮಿ ರಾಜೀನಾಮೆಯಿಂದ ತೆರವಾಗಿರುವ ಚನ್ನಪಟ್ಟಣ, ಬೊಮ್ಮಾಯಿ ರಾಜೀನಾಮೆಯಿಂದ ತೆರವಾಗಿರೋ ಶಿಗ್ಗಾವಿ ಹಾಗೂ ತುಕಾರಾಮ್ ರಾಜೀನಾಮೆಯಿಂದ ತೆರವಾಗಿರೋ ಸಂಡೂರು ಕ್ಷೇತ್ರಗಳಿಗೆ ನವೆಂಬರ್ 13 ಉಪಚುನಾವಣೆ ನಡೆಯುತ್ತಿದೆ. ಶಿಗ್ಗಾವಿ ಹಾಗೂ ಸಂಡೂರು ಕ್ಷೇತ್ರದಲ್ಲಿ ಎರಡು ಪಕ್ಷಗಳು ಈಗಾಗಲೇ ತಯಾರಿ ಶುರು ಮಾಡಿವೆ. ಆದರೆ ದೋಸ್ತಿ ಪಕ್ಷಕ್ಕೆ ಚನ್ನಪಟ್ಟಣ ಕಗ್ಗಂಟಾಗಿ ಪರಿಣಮಿಸಿದೆ. ವಿಧಾನ ಪರಿಷತ್ ಸದಸ್ಯ ಸಿಪಿ ಯೋಗೇಶ್ವರ್ ಚನ್ನಪಟ್ಟಣದಿಂದ ನಾನೇ ಸ್ಪರ್ಧಿಸೋದು ಅಂತ ಹೇಳ್ತಿದ್ರೆ ಕುಮಾರಸ್ವಾಮಿ ಕ್ಷೇತ್ರವನ್ನು ಉಳಿಸಿಕೊಳ್ಳೋದಕ್ಕೆ ಪಣ ತೊಟ್ಟಿದ್ದಾರೆ. ಹೀಗಾಗಿ ಚನ್ನಪಟ್ಟಣ ಅಭ್ಯರ್ಥಿ ಆಯ್ಕೆ ಉಭಯ ಪಕ್ಷಕ್ಕೂ ಪ್ರತಿಷ್ಠೆಯ ಜೊತೆಗೆ ಟೆನ್ಷನ್ ತಂದಿಟ್ಟಿದೆ. ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿಗೆ ಮಣ್ಣು ಮುಕ್ಕಿಸಲು ಪಣ ತೊಟ್ಟಿರೋ ಡಿಕೆ ಶಿವಕುಮಾರ್ ಸಹೋದರ ಡಿಕೆ ಸುರೇಶ್ರನ್ನ ಕಣಕ್ಕಿಳಿಸೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತಿದೆ. ಸಂಡೂರಿನಲ್ಲಿ ಈ ತುಕಾರಾಮ್ ಪುತ್ರಿಗೆ ಟಿಕೆಟ್ ಬಹುತೇಕ ಫೈನಲ್ ಅಂತ ಹೇಳಲಾಗ್ತಿದೆ. ಆದರೆ ಕಾಂಗ್ರೆಸ್ ಶಿಗ್ಗಾವಿಯಲ್ಲಿ ಟಿಕೆಟ್ ಆಯ್ಕೆ ಭಾರಿ ಗೊಂದಲ ಇದೆ. 16 ಆಕಾಂಕ್ಷಿಗಳಿರೋದ್ರಿಂದ ಗೊಂದಲ ಇದ್ದು ಗುರುವಾರ ಅಭ್ಯರ್ಥಿ ಆಯ್ಕೆಯ ಬಗ್ಗೆ ಸಭೆ ನಡೆಯಲಿದೆ. ಮಾಜಿ ಸಚಿವ ಆರ್ ಶಂಕರ್, ಸೋಮಣ್ಣ ಬೇವಿನ ಮರದ ಅಜಂಫೀರ್ ಖಾದ್ರಿ, ಯಾಸಿನ್ ಖಾನ್ ಪಠಾಣ್, ಆನಂದ ಗಡ್ಡ ದೇವರಮಠ, ರಾಜು ಕನ್ನೂರು ಪ್ರಬಲ ಆಕಾಂಕ್ಷಿಗಳಾಗಿದ್ದು ಇವರಲ್ಲಿ ಒಬ್ಬರ ಆಯ್ಕೆ ಮಾಡಬೇಕಾದ ಅನಿವಾರ್ಯತೆ ಇದೆ. ಮುಸ್ಲಿಂ ಸಮುದಾಯದವರಿಗೆ ಶಿಗ್ಗಾವಿ ಟಿಕೆಟ್ ನೀಡುವಂತೆ ಸಚಿವ ಜಮೀರ್ ಅಹಮದ್ ಬಿಗಿ ಪಟ್ಟಣ ಹಿಡಿದಿದ್ದಾರೆ ಅಂತ ಹೇಳಲಾಗ್ತಿದೆ. ಎನ್ಡಿಎ ಅಭ್ಯರ್ಥಿಯಾಗಿ 100 ನಾನು ನಿಲ್ತೇನೆ, ಕುಮಾರಸ್ವಾಮಿ ಜೊತೆ ಮಾತನಾಡ್ತೀನಿ ಎಂದ ಯೋಗೇಶ್ವರ್. ಇನ್ನು ಚನ್ನಪಟ್ಟಣ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಸಿಪಿ ಯೋಗೇಶ್ವರ್ ವಿಶ್ವಾಸ, ಎನ್ಡಿಎ ಅಭ್ಯರ್ಥಿಯಾಗಿ 100 ನಾನು ನಿಲ್ತೇನೆ, ಕುಮಾರಸ್ವಾಮಿ ಅವರ ಜೊತೆ ನಾನು ಮಾತನಾಡ್ತೇನೆ, ಕಾಂಗ್ರೆಸ್ ಮುಖಂಡರು ನನ್ನ ಪರವಾಗಿ ಕೆಲಸ ಮಾಡ್ತಾರೆ ಅಂತ ಯೋಗೇಶ್ವರ್ ಹೇಳಿಕೊಂಡಿದ್ದಾರೆ. ಕುಮಾರಸ್ವಾಮಿ ಅವರೇ ಟಿಕೆಟ್ ಕೊಡೋರು, ಅಲ್ಲಾಗಿ ಅವರೇನು ಹೇಳ್ಬಿಡ್ತಾರೆ. ಈಗ ನೋಡ್ರಿ, ನಾನಿಷ್ಟು ಕ್ಲಿಯರ್ ಮಾಡ್ತೀನಿ. ನಾನು ಎರಡು ಪಕ್ಷದ ಮುಖಂಡರುಗಳು ಬಹುತೇಕ ಚರ್ಚೆ ಮಾಡಿ ಫೈನಲ್ ಮಾಡಿದ್ದಾರೆ. ಇವತ್ತು ನಾಳೆ ಅಂತಿಮವಾಗಿ ನಾನು ಹೆಸರು ಘೋಷಣೆ ಆಗಲಿ. ಇನ್ನು ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ವಿಪಕ್ಷ ನಾಯಕ ಆರ್ ಅಶೋಕ್, ಯೋಗೇಶ್ವರ್ ಹೇಳಿಕೆ ನಾನು ನೋಡಿದೆ, ಯೋಗೇಶ್ವರ್ ಅವರೇ ಅಭ್ಯರ್ಥಿ ಆಗಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಸಂಡೂರಿಗೆ ಟಿಕೆಟ್ ಯಾರಿಗೆ ಕೊಡಬೇಕು ಅನ್ನೋದನ್ನ ಕುಮಾರಸ್ವಾಮಿ ಅವರು ತೀರ್ಮಾನ ಮಾಡಬಹುದು ಅಂತ ಹೇಳಿದ್ದಾರೆ. ನಾನು ಕುಮಾರಸ್ವಾಮಿ ಅವ್ರ ಜೊತೆ ಚರ್ಚೆ ಮಾಡ್ತೀನಿ, ನಾನು ನೋಡಿದೆ ಕುಮಾರಸ್ವಾಮಿ ಅವ್ರ ಜೊತೆ ಚರ್ಚೆ ಮಾಡಿ ಎನ್ ಡಿ ಎ ಅಭ್ಯರ್ಥಿ ನಾನು ಆಗ್ತೀನಿ ಅಂತೇಳಿ ಎಲ್ಲ ಅಭ್ಯರ್ಥಿಗಳು ಅದೇ ಥರನೇ ಹೇಳೋದು. ಜನತಾದಳದವರು ಅದೇ ಥರನೇ ಹೇಳಿದ್ದಾರೆ. ಅಲ್ಟಿಮೇಟಾಗಿ ಎನ್ ಡಿ ಎ ಮೀಟಿಂಗ್ ಆಗುತ್ತೆ, ಆ ಮೀಟಿಂಗಲ್ಲಿ ಏನು ತೀರ್ಮಾನ ಆಗುತ್ತೋ ಅದು ದಟ್ ಈಸ್ ದ ಫೈನಲ್. ಅದು ನಾನು ನಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದೀನಿ, ಏನು ಯೋಗೇಶ್ವರ್ ಅವರಿಗೆ ಕೊಟ್ಟರೆ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ ಅಷ್ಟೇ. ಮಗನ ಸ್ಪರ್ಧೆ ಬಗ್ಗೆ ಇಚ್ಛೆ ಇಲ್ಲ, ಪ್ರಸ್ತಾವನೆ ಮಾಡಿಲ್ಲ ಎಂದ ಬೊಮ್ಮಾಯಿ. ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ಪಟ್ಟಿಯಲ್ಲಿ ಸಂಸದ ಬಸವರಾಜ ಬೊಮ್ಮಾಯಿ ಪುತ್ರ ಭರತ್ ಹೆಸರಿದೆ. ಆದರೆ ಮಗನ ಸ್ಪರ್ಧೆ ಬಗ್ಗೆ ಇಚ್ಛೆ ಇಲ್ಲ, ಪ್ರಸ್ತಾವನೆ ಮಾಡಿಲ್ಲ, ಲೋಕಸಭಾ ಬಳಿಕ ಪುತ್ರ ಎಲ್ಲಿಯೂ ಕ್ಷೇತ್ರದಲ್ಲಿ ಓಡಾಡಿಲ್ಲ ಅಂತ ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ. ಅದಕ್ಕೆ ವೈಯಕ್ತಿಕವಾಗಿ ಕೆಲವು ಕೆಲಸ ಕಾರ್ಯಗಳು ಅವನ್ನೆಲ್ಲ ಮಾಡಬೇಕಾಗತ್ತೆ. ಅವನು ವ್ಯಾಪಾರ ವ್ಯವಹಾರ ಮಾಡ್ತಾ ಇದ್ದಾನೆ, ಅದಕ್ಕೆ ತೊಂದರೆ ಆಗಬಾರ್ದು ಅಂತ. ಇನ್ನೊಂದು ಬೇರೆಯವ್ರಿಗೆ ಒಂದು ಸತಿ ಅವಕಾಶ ಕೊಡೋಣ ಅನ್ನೋಂಥದ್ದು ಕೂಡ ಅದರಲ್ಲಿದೆ. ನಿರಾಣಿ ಅವರು ಸಹ ಟ್ರೈ ಮಾಡ್ತಾ ಇದ್ದಾರೆ ಸರ್, ಅವ್ರ ಹೆಸರು ಕೇಳಿ ಬರ್ತಾ ಇದೆ. ನಾನು ವಿದೇಶದಲ್ಲಿದ್ದ ಕೇಳಿ ಬಂದಿದ್ದು, ಅದಾದಮೇಲೆ ಒಂದು ಸತಿ ಭೇಟಿಯಾಗಿದ್ದರು ಅವರು
ನೀವೆಲ್ಲರೂ ಒಪ್ಕೊಂಡ್ರೆ ಮಾಡ್ತೇನೆ, ಎಲ್ಲಿದ್ರಿಲ್ಲ, ಹಂಗೇನು ಒತ್ತಡ ನಂದೇನಿಲ್ಲ ಅಂತ ಮಾತನ್ನು ಹೇಳಿದ್ರು. ಯಾರ ಪಾಲಾಗಲಿದೆ ಶಿಗ್ಗಾವಿ ಕಾಂಗ್ರೆಸ್ ಡಿಕ್ಕೆ? ಕುಮಾರಸ್ವಾಮಿ ಜೊತೆ ಮಾತುಕತೆಯ ಬಳಿಕ ಹೆಜ್ಜೆ ಹಿಂದಿಡ್ತಾರಾ ಯೋಗೀಶ್ವರ್ ಅನ್ನೋದು ಕುತೂಹಲ. ಏನೇ ಆಗ್ಲಿ, ಮೂರು ಕ್ಷೇತ್ರ ಮೂರು ಪಕ್ಷಗಳಿಗೂ ಪ್ರತಿಷ್ಠೆಯ ಪ್ರಶ್ನೆ. ಸಿದ್ದರಾಮಯ್ಯ ಹಾಗೂ ವಿಜೇಂದ್ರಗೂ ಈ ಚುನಾವಣಾ ಫಲಿತಾಂಶ ಭವಿಷ್ಯದ ಪ್ರಶ್ನೆ. ಬ್ಯೂರೋ ರಿಪೋರ್ಟ್, ಜಿ ಕನ್ನಡ ನ್ಯೂಸ್. ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ, ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 892, ಟಾಟಾ ಪ್ಲೇ ನಂಬರ್ 1664, ಜಿಯೋ ಟಿವಿ ನಂಬರ್ 1334, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ 30, ಎನ್ ಕೇಬಲ್ ನಂಬರ್ 30, ಸಿಟಿ ನೆಟ್ವರ್ಕ್ಸ್ 51, ಯು ಡಿಜಿಟಲ್ ನಂಬರ್ 162, ಜಿಟಿಪಿಎಲ್ ನಂಬರ್ 17, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ 42, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ 168, ರೂರಲ್ ಕೇಬಲ್ ನೆಟ್ವರ್ಕ್ 60, ವಿನಾಯಕ ಡಿಜಿಟಲ್ 57, ಅಭಿಷೇಕ್ ಕೇಬಲ್ 821, ಸಿಟಿ ಚಾನೆಲ್ 53, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ 57, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ 628, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ 53, ಗಜಾನನ್ ಡಿಜಿಟಲ್ ನಂಬರ್ 836, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ 56, ಮೆಟ್ರೋಕ್ಯಾಸ್ಟ್ ನಂಬರ್ 830, ವಿಕ್ಟರಿ ಡಿಜಿಟಲ್ ನಂಬರ್ 167 ನೋಡಿ ಆನಂದಿಸಿ.